ನಮಸ್ಕಾರ ಆತ್ಮೀಯ ವೀಕ್ಷಕರೇ, ನಾನು ಡಾಕ್ಟರ್ ಚಂದ್ರಶೇಖರ್ ಸರ್ಜಾ, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ವೀಕ್ಷಕರೇ, ನಾವಿವತ್ತು ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತ ಒಂದು ಪ್ರಾಬ್ಲಮ್ ಬಗ್ಗೆ ಡಿಸ್ಕಸ್ ಮಾಡೋಣ. ಕಾಯಿಲೆ ಅನ್ನಕ್ಕಿಂತ ನಾನು ಇದನ್ನ ಒಂದು ಸಮಸ್ಯೆ ಅಂತ ಹೇಳ್ತೀನಿ. ಯಾಕಂದ್ರೆ ಇದು ಯಾವುದೇ ಒಂದು ಕಾಯಿಲೆ ಅಂತ ಹೇಳಿದ್ರೆ ಅಂಡರ್ಲೈನ್ ಕಾಸಿಗೆ ಸಂಬಂಧಪಟ್ಟಂಗೆ ಒಂದು ಸಿಂಪ್ಟಮ್ ಆಗಿ ಹೊರಗಡೆ ಬರುವಂಥದ್ದು. ಅದು ಅಂದರೆ ತೇಗು. ಕೆಲವರಿಗೆ ನೋಡಿ, ಸಾಧಾರಣವಾಗಿ ಎಲ್ಲರಿಗೂ ಊಟ ಚೆನ್ನಾಗಿದ್ರೆ, ಚೆನ್ನಾಗಿ ಊಟ ಮಾಡಿದ್ರೆ, ಸ್ವಲ್ಪ ಸ್ಪೈಸಿ ಆಗಿದ್ರೆ, ಸ್ವೀಟ್ಸ್ ತಿಂದ್ರೆ, ಹಬ್ಬದ ಊಟ ಇಂಥದ್ದೆಲ್ಲ ಮಾಡಿದಾಗ ಚೆನ್ನಾಗಿ ಒಂದು ತೇಗು ಬರುವಂಥದ್ದು ಸಾಮಾನ್ಯ. ದಿನಕ್ಕೆ 1-2 ಸಲ ತೇಗು ಬರುತ್ತೆ, ಓಕೆ, ಅದು ಸ್ಯಾಟಿಸ್ಫೈಡ್. ಆದರೆ ಕೆಲವರಲ್ಲಿ ಸುಮಾರು ವರ್ಷಗಳಿಂದ ಏನೇ ಚಿಕಿತ್ಸೆ ಮಾಡಿದ್ರು ಕೂಡ ಈ ತೇಗಿನ ಸಮಸ್ಯೆ ತುಂಬಾ ಉಂಟಾಗಿರುತ್ತೆ. ಪ್ರತಿದಿನ ಬೆಳಗಿಂದ ಸಾಯಂಕಾಲ ತನಕ ಒಂದು 20-30-100 ಸಲ ತೇಗೋರು ಕೂಡ ಇರ್ತಾರೆ. ಕೆಲವರು ಯಾವ ರೀತಿ ನನ್ನ ಕ್ಲಿನಿಕ್ ಪ್ರಾಕ್ಟೀಸಲ್ಲಿ ಬಂದ್ಬಿಟ್ಟು ಅವ್ರು ಅದನ್ನ ಹೇಳ್ಕೊಳ್ತಾರೆ ಅಂದ್ರೆ, ತುಂಬಾ ಖಿನ್ನತೆಗೆ ಒಳಗಾಗಿರ್ತಾರೆ. ಒಂದು ಸಾಮಾಜಿಕವಾಗಿ ಯಾವುದೋ ಒಂದು ಕೆಲಸ ಮಾಡೋರಾಗಲಿ, ಟೀಚರ್ಸ್ಗಳಾಗಿರ್ಬೋದು, ಈ ಮೀಟಿಂಗ್ಸ್ ಅಟೆಂಡ್ ಮಾಡೋರಾಗಿರ್ಬೋದು, ಸಾಫ್ಟ್ವೇರ್ನಲ್ಲಾಗಿ ಅಥವಾ ಆಫೀಸ್ನಲ್ಲಿ ಕೆಲಸ ಮಾಡೋರಾಗಿರ್ಬೋದು, ಈ ತೇಗಿನ ಸಮಸ್ಯೆಯಿಂದ ಅವರು ತಮ್ಮ ಕೆಲಸವನ್ನೇ ಬಿಟ್ಬಿಡ್ತಾರೆ. ಇನ್ನೊಂದ್ಸಲ ಅವ್ರು ಬಂದಿರೋರು ಟೀಚರು, ಪಾಪ ಒಂದು 8-10 ವರ್ಷ ತನಕ ಅವರು ಸರ್ವಿಸ್ ಮಾಡಿದ್ದಾರೆ, ಇನ್ನೂ 20 ವರ್ಷ ಸರ್ವಿಸ್ ಇದೆ, ಆದರೆ ಗೌರ್ಮೆಂಟ್ ಜಾಬ್ನೇ ಬಿಟ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಇವರು ಪಾಠ ಮಾಡ್ಬೇಕಾದ್ರೆ ತುಂಬಾ ತೇಗ್ ಬರುತ್ತೆ ಸರ್, ತುಂಬಾ ಸೌಂಡ್ ಬರುತ್ತೆ, ಮಕ್ಕಳೆಲ್ಲ ಆಡ್ಕೊಳ್ತವೆ, ಬಂದ ತಕ್ಷಣ ನಂಗೆ ತೇಗಕ್ಕೆ ಶುರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾನಸಿಕ ಕಿರಿಕಿರಿ ಅನುಭವಿಸ್ತಾ ಇರ್ತಾರೆ. ಈ ನನ್ನ ಇಷ್ಟೊಂದು ವರ್ಷದ ಕ್ಲಿನಿಕಲ್ ಪ್ರಾಕ್ಟೀಸ್ನಲ್ಲಿ ಇಷ್ಟೊಂದು ಕಿರಿಕಿರಿ ಅನುಭವಿಸೋದು, ಒಂದು ಡಿಪ್ರೆಷನ್ಗೆ ಹೋಗುವಂತ ಒಂದು ಈ ಸಮಸ್ಯೆ ಅಂತ ಹೇಳಿದ್ರೆ ತೇಗು ಅಂತ ನನಗೆ ಇತ್ತೀಚೆಗೆ ಅರ್ಥ ಆಗ್ತಾ ಇದೆ. ನನ್ನ ಈ ಒಂದು ಫಂಕ್ಷನಲ್ ಗ್ಯಾಸ್ಟ್ರೋ ಮೆಡಿಸಿನ್ ಒಂದು ಕ್ಲಿನಿಕಲ್ ಒಂದು ಜರ್ನಿಯಲ್ಲಿ ನಾನು ಆಕ್ಚುಲಿ ಸುಮಾರು ಈ ತರ ಪೇಷಂಟ್ಗಳು ನೋಡಿದ್ದೀನಿ. ಆದರೆ ಪ್ರತಿಯೊಬ್ಬರು ಒಂದು ತಪ್ಪನ್ನು ಮಾಡ್ತಾ ಇರ್ತಾರೆ. ಏನಂತ ಹೇಳಿದ್ರೆ, ಎಲ್ಲದಕ್ಕೂ ಗ್ಯಾಸ್ಟ್ರೈಟಿಸ್ ಅದರಿಂದ ನಂಗೆ ತೇಗ್ ಬರ್ತಾ ಇದೆ ಅಂತ ಅನ್ಕೊಳ್ಬಿಟ್ಟು ಗ್ಯಾಸ್ಟ್ರಿಕ್ ಮಾತ್ರೆಗಳನ್ನ ನುಂಗ್ಕೊಂತ ಅಭ್ಯಾಸ ಮಾಡ್ಬಿಟ್ಟಿದ್ದಾರೆ. ನೋಡಿ, ಎಲ್ಲದಕ್ಕೂ ಒಂದೇ ಕಾರಣ ಅಂದ್ಕೊಂಡು ಗ್ಯಾಸ್ಟ್ರೈಟಿಸ್ ಮತ್ತೆ ತಗೊಳ್ತಾ ಹೋದ್ರೆ ಕೆಲವರಲ್ಲಿ ಈ ತೇಗಿನ ಸಮಸ್ಯೆ ಇನ್ನೂ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇರಲಿಲ್ಲ. ಸುಮಾರು ಜನ ಎಂಡೋಸ್ಕೋಪಿ ಮಾಡಿಸ್ಕೊಂಡಿರ್ತಾರೆ, ಅಥವಾ ಗ್ಯಾಸ್ಟ್ರೋಸ್ಕೋಪಿ, ಕೊಲೊನೋಸ್ಕೋಪಿ, ಎಲ್ಲಾ ಟೆಸ್ಟ್ಗಳು ಮಾಡ್ಕೊಂಡಿರ್ತಾರೆ. IBS ಅಂತ ಹೇಳ್ತಾರೆ ಸರ್ ನನಗೆ ಕೆಲವರು, ಅದರ ಚಿಕಿತ್ಸೆನೇ ಇಲ್ಲ ಅಂತ ಹೇಳ್ತಾರೆ. ನೀವು ಡಿಪ್ರೆಷನ್ ಇಂದ ಆಗ್ತಾ ಇದೆ ಅಂತ ಹೇಳ್ತಾರೆ. ನೀವು ಸರಿಯಾಗಿ ಟೈಮಿಗೆ ಊಟ ತಿನ್ನಲ್ಲ, ಅದಕ್ಕೋಸ್ಕರ ನಿಮಗೆ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳ್ತಾರೆ. ಮನೆಯವರು ಈ ಕಿರಿಕಿರಿ ಅನುಭವಿಸ್ತಾ ಇರ್ತಾರೆ. ನಾನು ಈ ರೂಮಲ್ಲಿ ಇದ್ರೆ ಪಕ್ಕದ ರೂಮಲ್ಲಿ ಕೇಳಿಸ್ತಾ ಇರುತ್ತೆ ನನಗೆ ತೇಗುವಂಥದ್ದು, ಸ್ವಲ್ಪ ಯಾವಾಗಲೂ ತೇಗು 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 ಅಂತ ಹೇಳ್ತಾ ಇರ್ತಾರೆ. ಇಂಥ ಸಮಸ್ಯೆಗಳು ಸೊ ಯಾರಿಗೆ ತೋರಿಸಿದ್ರು ಕೂಡ ನನಗೆ ಇದಕ್ಕೊಂದು ಕಾರಣ ಏನು ಅಂತ ಕಂಡಿಡಕ್ಕೆ ಆಗ್ತಾ ಇಲ್ಲ. ಅದು ನಾನು ಸರಿಯಾದ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂತ ಹೇಳ್ಕೊಳ್ಳೋರು ಸುಮಾರು ಜನ ಇದ್ದಾರೆ. ವೀಕ್ಷಕರು, ನಾನು ಇವತ್ತು ಈ ವಿಡಿಯೋದಲ್ಲಿ ಈ ತೇಗಿನಲ್ಲೂ ಕೂಡ ಸುಮಾರು ವಿಧಗಳಿದೆ. ಪ್ರತಿಯೊಂದು ಟೈಪ್ ಆಫ್ ತೇಗ್ಗಳಿಗೂ ಬೇರೆ ಬೇರೆ ಕಾರಣಗಳಿದೆ. ಆ ಕಾರಣಗಳು ನಿಮಗೆ ಯಾಕೆ ಈ ತೇಗಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ನೀವೇ ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ ಪರಿಹಾರ ತುಂಬಾ ಸುಲಭವಾಗಿ ದೊರಕುತ್ತೆ. ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತೀನಿ. ಅಲ್ಲಿ ಮೊದಲನೇ ಒಂದು ಟೈಪ್ ಅಂತ ಹೇಳಿದ್ರೆ, ಕೆಲವರಿಗೆ ಏನ್ ತಿಂದ್ರು ಏನ್ ಕುಡಿದ್ರು, ನೀರು ಕುಡಿದ್ರು ಸರ್ ನಂಗೆ ತೇಗ್ ಬರುತ್ತೆ ಅಂತ ಹೇಳ್ತಾರೆ. ಒಂದು 8-10 ಸಲ ಬಂದ್ಬಿಡುತ್ತೆ ತೇಗು. ಸಡನ್ ಆಗಿ ಆ ತೇಗ್ ಬಂದ ತಕ್ಷಣ ನಂಗೆ ತುಂಬಾ ಸುಸ್ತಾಗ್ಬಿಡುತ್ತೆ, ತಲೆ ಒಂಥರ ಸುದ್ದಂಗಾಗುತ್ತೆ, ಕಣ್ಣು ಮಂಜಂದಂಗಾಗುತ್ತೆ, ಏನು ಕೆಲಸನೇ ಮಾಡೋಕ್ಕಾಗಲ್ಲ, ಒಂದು ಕಡೆ ಕುತ್ಕೊಂಡ್ಬಿಡು ಕಂಟಿನ್ಯೂಸ್ ಬರ್ತಾನೇ ಇರುತ್ತೆ, ನಿಲ್ಲದೇ ಇಲ್ಲ, 1 ಸೆಕೆಂಡ್ ಇಲ್ಲಲ್ಲ, ಹಂಗ್ ಬರ್ತಾ ಇರುತ್ತೆ. 1 ಗಂಟೆ 2 ಗಂಟೆ ತನಕ ಆ ಥರ ತೇಗ್ ಬಂದ್ಬಿಟ್ಟು ಆಮೇಲೆ ಸೆಡೆಟ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಇದೊಂಥರ ಟೈಪ್ ಆಫ್ ತೇಗು. ಅವರಲ್ಲಿ ಎದೆ ಉರಿ ಆಗಲಿ, ಹೊಟ್ಟೆ ನೋವಾಗಲಿ, ಅಥವಾ ಹುಳಿ ಬರೋದಾಗ್ಲಿ, ಎದೆ ಉರಿ ಬರೋದಾಗ್ಲಿ, ಅಥವಾ ತಿನ್ನಂತ ಅನ್ನ ಬಾಯಿಂದ ಬರೋದಂತಾಗ್ಲಿ, ಇಂಥದ್ದು ಏನೂ ಇರಲ್ಲ, ಜಸ್ಟ್ ಸೈಲೆಂಟ್ ಆಗಿರುತ್ತೆ. ಇನ್ನು ಕೆಲವರಲ್ಲಿ ಹಿಂಗೆ ಅಂತ ಹೇಳಿದ್ರೆ, ಇದು ಹುಳಿ ಸಮೇತ ಮಿಕ್ಸ್ ಆಗಿ ಬಂದಿರುತ್ತೆ, ಈ ಪಿತ್ತ ಮಿಕ್ಸ್ ಆಗಿ ಬರುತ್ತೆ, ಆ ಥರ ಹಳದಿ ಕಲರ್ ಮಿಕ್ಸ್ ಆಗಿ ಬರುತ್ತೆ. ಆ ಟೈಮ್ನಲ್ಲಿ ಏನಂದ್ರೆ ಗಂಟ್ಲು ಉರಿಯಕ್ಕೆ ಶುರು ಆಗುತ್ತೆ, ಎದೆ ಉರಿಯಕ್ಕೆ ಶುರು ಆಗುತ್ತೆ, ಈ ಥರ ಒಂದು ತೇಗು. ಇನ್ನು ಕೆಲವರಲ್ಲಿ ಒಂದು ವಿಚಿತ್ರ ಸಮಸ್ಯೆ ಅಂತ ಹೇಳಿದ್ರೆ, ಈ ತೇಗಿನ ಜೊತೆ ಸ್ಮೆಲ್ ಬರಕ್ಕೆ ಶುರು ಆಗ್ಬಿಡುತ್ತೆ. ಕೆಟ್ಟ ಸ್ಮೆಲ್ ಒಂಥರ. ಅಕ್ಕಪಕ್ಕದಲ್ಲಿ ಇರೋ ತೇಗ್ದ ಅಂತ ಹೇಳಿದ್ರೆ ಯಾರು ಇದಾರ ನೋಡ್ಕೊಂಡು ತುಂಬಾ ಅವಾಯ್ಡ್ ಮಾಡ್ತಾ ಇರ್ತಾರೆ. ಅವಾಯ್ಡ್ ಮಾಡ್ಕೊಂಡಾಗಲೂ ಕೂಡ ಇನ್ನೂ ಓವರ್ ಆಗಿ ಜಾಸ್ತಿ ಸೌಂಡ್ ಕೊಟ್ಕೊಂಡು ಜೋರಾಗಿ ಬಂದ್ಬಿಡುತ್ತೆ. ಜೊತೆಗೆ ಕೆಟ್ಟ ಒಂದು ಫೌಲ್ ಸ್ಮೆಲ್ಲಿಂಗ್ ಬ್ರೆತ್ ಕೂಡ ಬರಕ್ಕೆ ಶುರು ಆಗುತ್ತೆ. ಈ ತರ ಇದು ಇನ್ನೂ ದೊಡ್ಡ ಒಂದು ಮಾನಸಿಕ ಕಿರಿಕಿರಿ, ಖಿನ್ನತೆಗೆ ಒಳಪಡಿಸುವಂತ ಒಂದು ಪ್ರಾಬ್ಲಮ್. ಇನ್ನು ಕೆಲವರಿಗೆ ಏನಂತ ಹೇಳಿದ್ರೆ, ಸಿಕ್ಕಾಬಟ್ಟೆ ಹೊಟ್ಟೆ ನೋವು. ಈ ತೇಗ್ ಬರೋಕ್ಕಿಂತ ಮುಂಚೆ ಸಿಕ್ಕಾಬಟ್ಟೆ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಜೊತೆಗೆ ಮೈ ಕೈಯೆಲ್ಲ ನೋವ್ತಾ ಇರುತ್ತೆ. ಸರ್ ಬೆನ್ನು ನೋವ್ತಾ ಇದೆ, ಕೈ ನೋವ್ತಾ ಇದೆ, ಹೆಂಗಂದ್ರೆ ಜಾಸ್ತಿ ತೇಗ್ ಬಂದ್ಮೇಲೆ ಒಂದು 8 ಸಲ ತೇಗ್ ಬಂದ್ಮೇಲೆ ಹೊಟ್ಟೆ ನೋವು ಮತ್ತೆ ನನ್ನ ಮೈಕೈ ನೋವುಗಳು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ತರ ಬೇರೆ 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 ತರ ತೇಗಿದೆ. ಎಲ್ಲಾ ತೇಗಿಗೂ ಒಂದೇ ಕಾರಣ ಅಥವಾ ಒಂದೇ ಪರಿಹಾರ ಅಂತ ಹೇಳಲಿಕ್ಕೆ ಆಗಲ್ಲ. ಇದು ಪ್ರತಿಯೊಂದಕ್ಕೂ ಬೇರೆ ಬೇರೆ ಕಾರಣ ಇದೆ. ಒಂದೊಂದನ್ನು ಕೂಡ ನಾನು ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ತೇಗಿನ ಮೊದಲನೇ ಒಂದು ಮುಖ್ಯವಾದ ರೀಸನ್ ಅಂತ ಹೇಳಿದ್ರೆ ಲೋ ಸ್ಟೊಮಕ್ ಆಸಿಡ್, ಅಂದ್ರೆ ನಮ್ಮ ಹೊಟ್ಟೆಯಲ್ಲಿ ಆಮ್ಲದ ಕೊರತೆ, ಹೈಡ್ರೋಕ್ಲೋರಿಕ್ ಆಸಿಡ್ ಅಂತ ನಾವೇನು ಕರಿತೀವಿ. ನಾವು ತಿನ್ನಂಥ ಆಹಾರವನ್ನ ಸ್ಟೆರಿಲೈಸ್ ಮಾಡಲಿಕ್ಕೆ, ಬ್ಯಾಕ್ಟೀರಿಯಾಗಳನ್ನ ವಿಮುಕ್ತಗೊಳಿಸಲಿಕ್ಕೆ, ತಿನ್ನಂಥ ಆಹಾರದಲ್ಲಿರುವಂಥ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ ಅಂಶ, ಕೊಬ್ಬಿನ ಅಂಶನ ಬೇರ್ಪಡಿಸ್ಬಿಟ್ಟು ಜೀರ್ಣ ಮಾಡಲಿಕ್ಕೆ ಬೇಕಾಗಿರೋದು ನಮ್ಮ ಆಸಿಡ್. ಪ್ರತಿಯೊಬ್ಬನ ಮನುಷ್ಯನ ದೇಹದಲ್ಲೂ ಕೂಡ ಒಂದು ದಿವಸಕ್ಕೆ 2 ಲೀಟರ್ನಷ್ಟು ಈ ಆಸಿಡ್ ಪ್ರೊಡಕ್ಷನ್ ಆಗುತ್ತೆ. ಆದರೆ ಕೆಲವ್ರಲ್ಲಿ ಸುಮಾರು ಕಾರಣಗಳಿಂದ ಈ ಆಸಿಡ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಬರುತ್ತೆ. ಒಂದು H. ಇನ್ಫೆಕ್ಷನ್ ಇರ್ಬೋದು, ಇಲ್ಲ ಕೆಲವು ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಇರ್ಬೋದು, ಬೇರೆ ಥರ ಇನ್ಫೆಕ್ಷನ್ಸ್ಗಳಿಂದ ಆಗಿರ್ಬೋದು, ಅಥವಾ ಓವರ್ ಅಬ್ಯೂಸ್ ಆಫ್ ಕೆಲವು ಮೆಡಿಸಿನ್ಸು, ಆಂಟಾಸಿಡ್ಗಳಿಂದ ಆಗಿರ್ಬೋದು, ಆಸಿಡ್ ಪ್ರೊಡಕ್ಷನ್ ತುಂಬ ಕಡಿಮೆ ಆಗೋಗ್ಬಿಡುತ್ತೆ. ನೋಡಿ,
ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನನಗೆ ತೇಗ್ ಬಂದ ತಕ್ಷಣ ನನಗೆ ಅಸಿಡಿಟಿ ಆಗಿದೆ, ಆಸಿಡ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಗ್ಯಾಸ್ಟ್ರಿಕ್ ಮಾತ್ರ ನುಂಗ್ತಾ ಶುರು ಮಾಡಿರ್ತಾರೆ. ಅದರಿಂದ ಅವ್ರ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗ್ತಿರುತ್ತೆ ಹೊರತು ಕಡಿಮೆ ಆಗ್ತಿರಲ್ಲ. ನಾನು ಮುಂಚೆನೇ ಹೇಳ್ದಂಗೆ ಈ ಕಾರ್ಬೋಹೈಡ್ರೇಟ್ಸು, ಪ್ರೋಟೀನ್ಸು ಮತ್ತು ಫ್ಯಾಟ್ಸು ಕಂಪ್ಲೀಟಾಗಿ ಬೇರ್ಪಡೆ ಆಗಬೇಕು ಅಂದರೆ ಅದು ಚೆನ್ನಾಗಿ ಕರಗಬೇಕು. ಒಂಥರ ಸೋಪ್ ನೀರಿನಲ್ಲಿ ಹೆಂಗೆ ಬಟ್ಟೆ ನೆನೆಸ್ತಿರೋ ಅದೇ ರೀತಿ ಈ ಫುಡ್ ನಮಗೆ ಆ ಆ್ಯಸಿಡ್ನಲ್ಲಿ ಕರಗಬೇಕು. ಆ ಕರಗದೇ ಅದು ಜೀರ್ಣ ಆಗೋದು. ಇದು ಕರಗದಲ್ಲೇ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಹೊಟ್ಟೆಲೇ ಉಳ್ಕೊಳ್ಳುತ್ತೆ, ಹೊಟ್ಟೆಯಿಂದ ಕೆಳಗಡೆ ಇಳಿಯಲ್ಲ, ಅಲ್ಲಿ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಅದು ಸಡನ್ ಆಗಿ ಬರಕ್ಕೆ ಶುರು ಆಗುತ್ತೆ. ಇಂಥವ್ರಲ್ಲಿ ಈ ಸ್ಮೆಲ್ಗಿಲ್ ಏನು ಇರಲ್ಲ, ಎದೆ ನೋವು, ಎದೆ ಉರಿ ಏನು ಇರಲ್ಲ, ಆದರೆ ಬೇರೆ ಸಮಸ್ಯೆಗಳು ಲೈಕ್ ವೈಟಮಿನ್ ಡಿಫಿಷಿಯನ್ಸಿಗಳಿರ್ಬೋದು, ಈ ಕೂದಲು ಉದುರೋ ಸಮಸ್ಯೆಗಳಿರ್ಬೋದು, ಅಥವಾ ಮಸಲ್ಸ್ ವೀಕ್ ಆಗ್ತಾ ಇರ್ಬೋದು, ಪ್ರೋಟೀನ್ಸ್ ತಿಂದರೆ ಆಗೋದೇ ಇಲ್ಲ, ಹೊಟ್ಟೆ ಉಬ್ಬರಿಸ್ದಂಗೆ ಆಗುತ್ತೆ. ಏನಾದ್ರು ಕಾಳು ಕಡ್ಡಿ ಚಿಕನ್ನು ಮಟನ್ನು ಎಗ್ ತಿಂದ್ಬಿಟ್ರೆ ಹೊಟ್ಟೆ ಉಬ್ಬರಿಸ್ದಂಗೆ ಆಗುತ್ತೆ, ಜೋರಾಗಿ ತೇಗ್ ಬರಕ್ಕೆ ಶುರು ಆಗ್ಬಿಡುತ್ತೆ. ಇದಕ್ಕೆ ಮುಖ್ಯ ಕಾರಣ ಹೈಪೋ ಅಸಿಡಿಟಿ ಅಥವಾ ಲೋ ಸ್ಟಮಕ್ ಆಸಿಡ್, ಆಮ್ಲದ ಕೊರತೆ. ಸೊ ಇದನ್ನ ಸರಿ ಮಾಡ್ಕೊಂಡಲ್ಲಿ ಈ ಒಂದು ಪ್ರಾಬ್ಲಮ್ನ ಸರಿ ಮಾಡ್ಕೋಬಹುದು. ಇನ್ನು ಎರಡನೇ ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ ಡೈಜೆಸ್ಟಿವ್ ಎನ್ಸೈಮ್ಸ್. ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ನಾವು ತಿನ್ನಂಥ ಆಹಾರದಲ್ಲಿ ಜೀರ್ಣ ಆಗಲಿಕ್ಕೆ ಕೆಲವು ಕಿಣ್ವಗಳು ಅಥವಾ ಎನ್ಸೈಮ್ಸ್ ಬೇಕು. ಆ ಎನ್ಸೈಮ್ಸ್ ಇದ್ರೇ ಫಾಸ್ಟ್ ಆಗಿ ನಮ್ಮ ಫುಡ್ ಡೈಜೆಸ್ಟ್ ಆಗಕ್ಕೆ ಶುರು ಆಗುತ್ತೆ. ಅದು ಸುಮಾರು ನಮ್ಮ ಬಾಯಿನಲ್ಲೂ ಉತ್ಪಾದನೆ ಆಗುತ್ತೆ, ನಮ್ಮ ಹೊಟ್ಟೆಯಲ್ಲೂ ಉತ್ಪಾದನೆ ಆಗುತ್ತೆ. ನಮ್ಮ ಪ್ಯಾಂಕ್ರಿಯಾಸ್ ಅಥವಾ ಮೇದೋಜೀರಕ ಗ್ರಂಥಿ ಅಂತ ಕರಿತೀವಿ, ಏನು ಇನ್ಸುಲಿನ್ ಉತ್ಪಾದನೆ ಮಾಡುತ್ತೋ ಅಲ್ಲಿಂದ ಕೂಡ ಈ ಪ್ಯಾಂಕ್ರಿಯಾಟಿಕ್ ಅಮೈಲೇಸ್ ಇರ್ಬೋದು, ಅಥವಾ ಲೈಪೇಸ್ ಇರ್ಬೋದು, ಅಥವಾ ಪ್ರೋಟಿಯೇಸ್ ಇರ್ಬೋದು, ಈ ಥರ ಎನ್ಸೈಮ್ಸ್ ಉತ್ಪಾದನೆ ಆಗ್ತವೆ. ಈ ಸಣ್ಣ ಕರಳಿನಲ್ಲಿ ನಮಗೆ ಫುಡ್ ತಿನ್ನಂಥ ಹೊಟ್ಟೆಯಿಂದ ಜೀರ್ಣ ಆಗಿ ಸಣ್ಣ ಕರಳು ಸೇರಿದಾಗ ನಮ್ಮ ಡಿಯೋಡಿನಮ್, ನಮ್ಮ ಮೊದಲನೇ ಭಾಗ ಏನಿದೆ ಈ ಕರಳಿಂದು, ಸಣ್ಣ ಕರಳಿಂದು, ಈ ಪ್ಯಾಂಕ್ರಿಯಾಸ್ ಇಂದ ಒಂದು ಕನೆಕ್ಷನ್ ಇರುತ್ತೆ, ಅಲ್ಲಿ ಎನ್ಸೈಮ್ಸ್ ರಿಲೀಸ್ ಆಗುತ್ತೆ, ಫುಡ್ ಸರಿಯಾಗಿ ಡೈಜೆಸ್ಟ್ ಆಗುತ್ತೆ. ಅದರಲ್ಲಿ ಇರೋದ್ರಲ್ಲಿ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಫ್ಯಾಟ್ಸ್ ಡೈಜೆಸ್ಟ್ ಆಗುತ್ತೆ. ಸೊ ಇಂಥವ್ರಲ್ಲಿ ಡೈಜೆಸ್ಟಿವ್ ಎನ್ಸೈಮ್ ಡಿಫಿಷಿಯನ್ಸಿ ಇದ್ದವ್ರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅರ್ಧಂಬರ್ಧ ಜೀರ್ಣ ಆಗಿರೋ ಫುಡ್ಡು ಅದು ಒಂಥರ ಗ್ಯಾಸಿಯಸ್ ಫಾರ್ಮೇಷನ್ ಆಗಿಬಿಟ್ಟು ಈ ಫುಡ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಕೆಟ್ಟ ಸ್ಮೆಲ್ನಲ್ಲಿ ಹೊರಡೆ ಬರಕ್ಕೆ ಶುರು ಆಗುತ್ತೆ. ಇದು ಅಜೀರ್ಣದ ಕೊರತೆಯಿಂದ ಅಥವಾ ಮಂದಾಗ್ನಿ ಅಥವಾ ಅಜೀರ್ಣದ ಸಮಸ್ಯೆಯಿಂದ ಆಗುವಂಥ ಈ ತೇಗ್ಗಳು. ಸೊ ನಾವಿವಾಗ ಇಲ್ಲೂ ಕೂಡ ಒಂದು ತಪ್ಪು ಮಾಡ್ತೀವಿ, ಗ್ಯಾಸ್ಟ್ರಿಕ್ ಮಾಡಿ ತಗೊಳ್ಳೋವಂಥದ್ದು. ಈಗ ನಾವು ಸರಿಯಾದ ಡೈಜೆಸ್ಟಿವ್ ಎನ್ಸೈಮ್ನ ಸರಿಯಾಗಿ ತಗೊಂಡ್ರೆ, ನಾವು ಸರಿಯಾದ ಡೈಜೆಸ್ಟಿವ್ ಎನ್ಸೈಮ್ಸ್ನ ಜಾಸ್ತಿ ಮಾಡುವಂಥ ಕೆಲವು ಮನೆಯಲ್ಲೇ ಮಾಡ್ಕೊಳ್ಳೋಂಥ ಇದನ್ನ ಯೂಸ್ ಮಾಡ್ಕೊಳ್ತಾ ಬಂದರೆ ಡೆಫಿನೆಟ್ಲಿ ಈ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಸೊ ಇದು ತಪ್ಪು ಇಲ್ಲೂ ಕೂಡ ಮಾಡ್ತಾ ಇದ್ದೀರಾ. ಸೊ ಇವರಲ್ಲಿ ಇನ್ನೊಂದು ಪ್ರಾಬ್ಲಮ್ ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಇವರಲ್ಲಿ ಒಂದೊಂದ್ಸರಿ ಅಂತಂದ್ರೆ ತಿನ್ನಂಥ ಆಹಾರ ಕೂಡ ಹಂಗೆ ಬರಕ್ಕೆ ಶುರು ಆಗ್ಬಿಡುತ್ತೆ, ಡೈರೆಕ್ಟ್ ಮಿಕ್ಸ್ ಆಗಿಬಿಟ್ಟು ಈ ಪಿತ್ತ ಜೊತೆ ಮಿಕ್ಸ್ ಆಗಿ ಬಂದಕ್ಕೆ ಶುರು ಮಾಡ್ಬಿಡುತ್ತೆ. ಮೂರನೇ ಒಂದು ಕಾರಣ ಅಂತ ನೋಡಿ, ಒಂದು ಡಿಫ್ರೆಂಟಾಗಿ ಹೇಳ್ತೀನಿ. ಇದೇ ಒಂದು ನಾನು ಒಂದು ಟೀಚರ್ ಬಗ್ಗೆ ಹೇಳಿದ್ನಲ್ಲ, ಅವ್ರು ಏನಾಗಿತ್ತು ಅಂತ ಹೇಳಿದ್ರೆ ಅವರಿಗೆ ಈ ಗಾಲ್ ಬ್ಲಾಡರ್ ತೆಗೆದುಬಿಟ್ಟಿದ್ರು. ಚೆನ್ನಾಗೇ ಇದ್ದವ್ರಲ್ಲಿ ಇದ್ದಕ್ಕಿದ್ದಂಗೆ ಈ ಪಿತ್ತಕೋಶವನ್ನು ತೆಗೆದಾಕ್ಬಿಟ್ಟಿದ್ರು. ಪಿತ್ತಕೋಶ ತೆಗೆಯತಕ್ಕ ಚೆನ್ನಾಗೇ ಇದ್ರು, ತುಂಬ ಪ್ರಾಬ್ಲಮ್, ಹೊಟ್ಟೆ ನೋವುತ್ತಿತ್ತು ಅಂತ ತೆಗೆಸ್ಕೊಂಡ್ಬಿಟ್ಟಾರೆ. ಪಿತ್ತಕೋಶ ತೆಗೆದ್ಮೇಲೆ ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಂಡಿದ್ರು. ಆದರೆ ಪಿತ್ತಕೋಶ ತೆಗೆದ ಮಾರನೇ ದಿವಸದಿಂದಾನೇ ಇವ್ರಿಗೆ ಪ್ರಾಬ್ಲಮ್ ಶುರು ಆಯಿತು. ಈ ಪಿತ್ತ ಸರಿಯಾಗಿ ಹರಿಲಿಲ್ಲ, ಆ ಪಿತ್ತ ಸಮೇತ ಮಿಕ್ಸ್ ಆಗಿ ಬರಕ್ಕೆ ಶುರು ಆಗ್ಬಿಡ್ತು, ಬಾಯಿಂದ ಮೇಲೆ ಬರಕ್ಕೆ ಶುರು ಆಗ್ಬಿಡ್ತು. ಇದು ಅಗೇನ್ಸ್ಟ್ ಫೋಲ್ ಸ್ಮೆಲ್ಲಿಂಗು ಮತ್ತು ತುಂಬ ಲೌಡ್ ಸೌಂಡ್ಸು, ತುಂಬ ಜೋರಾಗಿ ತೆಗೆದ ಅಂತ ಹೇಳಿದ್ರೆ ಅಕ್ಕಪಕ್ಕದವರಿಗೆ ಗೊತ್ತಾಗುತ್ತೆ. ನಾವು ಬಂದಾಗಲೇ ಕೂಡ, ನಮ್ಮ ಕ್ಲಿನಿಕ್ಗೆ ಬಂದಾಗಲೇ ಕೂಡ ಹೊರಡೆ ಕೂತ್ಕೊಂಡಿದ್ದಾರೆ, ಇವ್ರು ಯಾಕೆ ಇಷ್ಟು ತೆಗ್ತೀರ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಅಷ್ಟು ಜೋರಾಗಿ ಬೇರೆಯವ್ರ ಮಾತಕ್ಕಿಂತ ಜೋರಾಗಿ ಲೌಡ್ ಫ್ರೀಕ್ವೆನ್ಸಿ ಕೆಳಕ್ಕೆ ಶುರು ಆಗಿಬಿಡುತ್ತೆ. ಸೊ ಇದು ತುಂಬಾ ಖಿನ್ನತೆಗೊಳಗೊಳಿಸೋ ಕಾಯಿಲೆ ಈ ಗಾಲ್ ಬ್ಲಾಡರ್ ಅಥವಾ ಪಿತ್ತಕೋಶಕ್ಕೆ ಸಂಬಂಧಪಟ್ಟಂತ ತೊಂದರೆಗಳಿಂದ ಬರುವಂತ ಈ ತೇಗ್ಗಳು. ನಾಲ್ಕನೇ ಒಂದು ಮುಖ್ಯ ಕಾರಣ ಅಂತ ಹೇಳಿದ್ರೆ ಸ್ಮಾಲ್ ಇಂಟೆಸ್ಟೈನಲ್ ಬ್ಯಾಕ್ಟೀರಿಯಲ್ ಓವರ್ಗ್ರೋತ್, ಅಥವಾ ನಾವು ಸಾಧಾರಣವಾಗಿ IBS ನೋಡಿ ತುಂಬಾ ತೇಗ್ತಾ ಇದ್ದಾರೆ, ಬ್ಲೋಟಿಂಗ್ ಇದೆ, ಹೊಟ್ಟೆ ಹಸಿತಾ ಇಲ್ಲ, ವೆಯ್ಟ್ ಲಾಸ್ ಆಗ್ತಾ ಇದೆ, ಕೂದಲು ಉದುರ್ತಾ ಇದೆ, ತಿಂದಿದ ಆಹಾರ ಜೀರ್ಣ ಆಗ್ತಾ ಇಲ್ಲ, ಹೊಟ್ಟೆಲೂ ನಿಲ್ತಾ ಇಲ್ಲ, ತಿಂದ ತಕ್ಷಣ ಪದೇ ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ. ಅವರು ಖಿನ್ನತೆಗೊಳಗೆ ಹಾಕಿರ್ತಾರೆ, ಅವರು ಕೆಲಸ ಬಿಟ್ಬಿಟ್ಟಿರ್ತಾರೆ, ಟ್ರಾವೆಲ್ ಮಾಡೋಕ್ಕಾಗಲ್ಲ, ಫಂಕ್ಷನ್ ಅಟೆಂಡ್ ಮಾಡೋಕ್ಕಾಗಲ್ಲ. ಇದು IBS ಪ್ರಾಬ್ಲಮ್. ಅವರಿಗೆ ಹೇಳ್ಕೊಳಕ್ಕೆ ಆಗ್ತಿರಲ್ಲ, ಸರ್ ತೇಗ್ ಬರುತ್ತೆ, ಹೊಟ್ಟೆ ಖಾಲಿ ಅನ್ಸುತ್ತೆ, ಪದೇ ಮೋಷನ್ಗೆ ಹೋಗಬೇಕು ಅನ್ಸುತ್ತೆ, ಹೋದ್ರೂ ಕೂಡ ಅರ್ಧಂಬರ್ಧ ಆಗುತ್ತೆ, ಮತ್ತೆ ಹೋಗಬೇಕು ಅನ್ಸುತ್ತೆ. ಇಂಥ ಸಿಂಪ್ಟಮ್ಸ್ನ ಅವಾಯ್ಡ್ ಮಾಡ್ತಾರೆ. ಏನು ತಿಂದ್ರೂ ಆಗಲ್ಲ, ಸೊಪ್ಪು ತಿಂದ್ರೆ ಆಗಲ್ಲ, ಸ್ವೀಟ್ ತಿಂದ್ರೆ ಆಗಲ್ಲ, ಫಂಕ್ಷನ್ಸ್ ಅಟೆಂಡ್ ಮಾಡೋಕ್ಕಾಗಲ್ಲ. ಈ ಥರ ಯಾವುದೇ ರೀತಿಯ ಫುಡ್ಗಳಿಗೆ ಬರೀ ಮಜ್ಜಿಗೆ ಅನ್ನ ಅಥವಾ ಸ್ವಲ್ಪ ತಿಳಿಸಾರು ಏನೋ ತಿಂದರೆ ಮಾತ್ರ ಚೆನ್ನಾಗಿರ್ತೀನಿ ಸರ್, ಒಂದು ಚೂರು ವ್ಯತ್ಯಾಸ ಆದರೂ ಕೂಡ ಬೆಳಗಿನ ಸಾಯಂಕಾಲ ತನಕ ಹೋಗ್ತಾನೆ ಇರ್ತೀನಿ, ಜೊತೆಗೆ ಈ ತೇಗು ಅಂತ ಹೇಳ್ತಾ ಇರ್ತಾರೆ. ಇದಕ್ಕೆ ಒಂದು ಮುಖ್ಯ ಕಾರಣ ಸ್ಮಾಲ್ ಇಂಟೆಸ್ಟೈನಲ್ ಬ್ಯಾಕ್ಟೀರಿಯಲ್ ಓವರ್ಗ್ರೋತ್. ನಮಗೆಲ್ಲರಿಗೂ ಗೊತ್ತಿರಂಗೆ ಕೋಟ್ಯಾಂತರ ಸೂಕ್ಷ್ಮಾಣುಜೀವಿಗಳು ನಮ್ಮ ದೇಹದಲ್ಲಿ ಇರ್ತವೆ. ಅದರಲ್ಲಿ 99% ಅಷ್ಟು ದೊಡ್ಡ ಕರುಳಿನಲ್ಲಿರ್ತವೆ. ಅದೇ ಕೆಲವು ಬ್ಯಾಕ್ಟೀರಿಯಾಗಳು ಒಳ್ಳೆ ಬ್ಯಾಕ್ಟೀರಿಯಾಗಳೇನೆ ದೊಡ್ಡ ಕರುಳಿನಿಂದ ಸಣ್ಣ ಕರುಳಿಗೆ ಬಂದ್ಬಿಟ್ರೆ, ಸ್ಮಾಲ್ ಇಂಟೆಸ್ಟೈನ್ಸ್ಗೆ ಬಂದ್ಬಿಟ್ರೆ, ಅಲ್ಲಿ ಏನಾಗುತ್ತೆ ಅಂದ್ರೆ ಆ ಒಂದು ಪೈಪ್ ಅಂತ ಅನ್ಕೊಳ್ಳಿ, ಆ ಪೈಪ್ನಿಂದ ಫುಡ್ ಪಾಸ್ ಆಗೋದೇ ಇಲ್ಲ, ಅದು ಇನ್ಫೆಕ್ಷನ್ ಆಗಿರುತ್ತೆ, ಕರುಳಿನ ಸೋಂಕು. ಸೊ ಆ ಫುಡ್ ಪೈಪಿಂದ ಕರೆಕ್ಟಾಗಿ ಸರಾಗವಾಗಿ ಪಾಸ್ ಆಗ್ದಲೇ ಇದ್ರೆ, ಅರ್ಧಂಬರ್ಧ ಜೀರ್ಣ ಆಗ್ದಿದ್ರೆ ಈ ಮೊಟಿಲಿಟಿ ಸಮಸ್ಯೆ ಅಂತ ಹೇಳ್ತೀವಿ. ಅಂದ್ರೆ ಒಂದು ಕಂಪನ, ನಾವು ಚೆನ್ನಾಗಿ ತಿನ್ನಂತ ಚೆನ್ನಾಗಿ ಮೋಷನ್ ಆಗಿ ಜೀರ್ಣ ಆಗಿ ಹೋಗ್ಬೇಕು ಅಂದ್ರೆ ಈ ಕಂಪನ ಇರಬೇಕು. ಈ ಕಂಪನ ಜಾಸ್ತಿ ಆಗಿಬಿಡುತ್ತೆ ಇವರಲ್ಲಿ, ಈ IBS ಪ್ರಾಬ್ಲಮ್ ಇದ್ರಲ್ಲ, ನಾವು IBS-D ಅಥವಾ IBS ಡಯರಿಯಾ ಡಾಮಿನೆಂಟ್ ಅಂತ ಹೇಳ್ತೀವಿ. ಸೊ ಇಂಥ ಸಮಸ್ಯೆ ಇದ್ದರಲ್ಲೂ ಕೂಡ ಈ ತೇಗಿನ ಸಮಸ್ಯೆ ತುಂಬಾ ಜಾಸ್ತಿ. ಯಾಕಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ಫುಡ್ ಜೀರ್ಣ ಆಗ್ತಾನೆ ಇರಲ್ಲ, ಅಲ್ಲಿ ಬೇಕಾಗಿರುವಂಥ ಕಿಣ್ವಗಳ ಆಕ್ಷನೇ ಇರಲ್ಲ, ಅರ್ಧಂಬರ್ಧ ಜೀರ್ಣ ಆಗಿರುತ್ತೆ, ಅರ್ಧಂಬರ್ಧ ಆಗ್ತಾ ಇರುತ್ತೆ, ತಿಂದಿದ್ದು ಹಂಗೆ ಹೋಗ್ತಾ ಇದೆ ಸರ್ ಮೋಷನ್ಲಿ ಅಂತ ಹೇಳ್ತಿರ್ತಾರೆ. ಜೊತೆಗೆ ಈ ತೇಗಿನ ಸಮಸ್ಯೆ ಜಾಸ್ತಿ ಇರುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಅರ್ಧಂಬರ್ಧ ಜೀರ್ಣ ಆಗಿರುವಂಥ ಫುಡ್ಗಳು ಕೆಟ್ಟ ಸ್ಮೆಲ್ಲನ್ನು ಮತ್ತು ಕೆಟ್ಟ ಗ್ಯಾಸ್ನ ಪ್ರೊಡ್ಯೂಸ್ ಮಾಡ್ತವೆ. ಫಾರ್ ಎಕ್ಸಾಂಪಲ್, ನೀವು
ಹಾಲನ್ನ ಒಂದೇ ಕಡೆ ಇಟ್ಟರೆ ಅದು 4 ದಿನದಲ್ಲಿ ಇದು ಕೊಳ್ತೋಗುತ್ತೆ. ಅದಕ್ಕೆ ನೀವು ಮೊಸರಾಗಿಟ್ರೆ ಅದು ಮಜ್ಜಿಗೆ ಆಗುತ್ತೆ ಅಥವಾ ಮೊಸರಾಗುತ್ತೆ. ಯಾಕಂದ್ರೆ ಅದಕ್ಕೆ ಬ್ಯಾಕ್ಟೀರಿಯಾ ಹಾಕಿರ್ತೀವಿ ನಾವು ಅದಕ್ಕೋಸ್ಕರ. ಸೊ ಈ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಬೇಕು. ಈ ಕೆಟ್ಟ ಬ್ಯಾಕ್ಟೀರಿಯಾಗಳಿಂದ ಕೆಟ್ಟ ತರ ಫರ್ಮೆಂಟೇಷನ್ ಆಗಬಾರ್ದು, ಕೊಳಿಬಾರ್ದು. ಸೊ ಇದು ಕೊಳೆಯಕ್ಕೆ ಸ್ಟಾರ್ಟ್ ಆಗುತ್ತೆ ನಮ್ಮ ಕರುಳಿನಲ್ಲಿ. ಇದು ಕೆಟ್ಟ ಸ್ಮೆಲ್ಲು ಮತ್ತು ಕೆಟ್ಟ ತೇಗಗಳನ್ನ ಉಂಟು ಮಾಡುತ್ತೆ. ಸೊ ಹಾಗಾಗಿ ಈ ಒಂದು ಡೈಜೆಸ್ಟಿವ್ ಎನ್ಸೈಮ್ ಡಿಫಿಷಿಯನ್ಸಿ ಇರ್ಬೋದು, ಲೋ ಸ್ಟೊಮಕ್ ಆಸಿಡ್ ಇರ್ಬೋದು, ಅಥವಾ ಈ ಒಂದು ಪಿತ್ತಕೋಶದಲ್ಲಿ ಆಗುವಂಥ ಸಮಸ್ಯೆಗಳಿರ್ಬೋದು, ಅಥವಾ IBS ಅಥವಾ ಸ್ಮಾಲ್ ಇಂಟೆಸ್ಟೈನಲ್ ಬ್ಯಾಕ್ಟೀರಿಯಲ್ ಓವರ್ ಗ್ರೋತ್ ಆಗಿರ್ಬೋದು, ಈ ಎಲ್ಲ ಸಮಸ್ಯೆಗಳಿಂದ ಈ ತೇಗ್ ಬರ್ತಾ ಇರ್ತವೆ. ಪ್ರತಿಯೊಂದನ್ನು ಸರಿಯಾಗಿ ಒಂದು ಚಿಕಿತ್ಸೆನ ಮಾಡೋಕ್ಕಿಂತ ಮುಂಚೆ ಇದೇ ಕಾರಣದಿಂದ ನಿಮಗೆ ಆಗ್ತಾ ಇದೆ, ಈ ಪ್ರಾಬ್ಲಮ್ ಇಂದನೇ ಆಗ್ಬಿಟ್ಟು ಅದಕ್ಕೆ ಸೂಕ್ತವಾದ ನಿರ್ಧಾರವನ್ನು ತಗೊಂಡು ಟ್ರೀಟ್ಮೆಂಟ್ ಮಾಡಿದ್ರೆ ಪರಿಹಾರ ಖಂಡಿತವಾಗ್ಲೂ ಸಿಗುತ್ತೆ. ಜೊತೆಗೆ ಕೆಲವರಿಗೆ ಕೆಲವು ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇಂದ ಬರ್ತಾ ಇರುತ್ತೆ. ಅಂದ್ರೆ ತಿನ್ನಂತ ಆಹಾರ ಸರಿಯಾಗಿ ತಿನ್ನೋದೇ ಇಲ್ಲ, ಚೆನ್ನಾಗಿ ಅಗೆದೇ ಇಲ್ಲ, ತುಂಬಾ ಅರ್ಜೆಂಟಲ್ಲಿ ಇರ್ತೀರಾ, ಹಂಗೆ ಕಲ್ಸ್ಕೊಂಡ್ಬಿಟ್ಟು ಕುಡಿಬಿಡುವಂಥ ಆಹಾರಗಳು, ಸರಿಯಾಗಿ ಜೀರ್ಣ ಆಗದೆ ಹೊಟ್ಟೆ ನಮ್ಮ ಬಾಯಿನಲ್ಲೂ ಕೂಡ ಈ ಸಲೆವರಿ ಎನ್ಸೈಮ್ಸ್ ಇರ್ತವೆ, ಕಿಣ್ವಗಳಿರ್ತವೆ, ಅದನ್ನ ಮಿಕ್ಸ್ ಆಗಿ ಚೆನ್ನಾಗಿ ಪಚನವಾಗಿ ಅರ್ಧಂಬರ್ಧ ಡೈಜೆಷನ್ ಬಾಯಲ್ಲೇ ಆಗಿದ್ರೆ ಈ ತೇಗಿನ ಸಮಸ್ಯೆ ಬರಲ್ಲ. ತಿಂದ ತಕ್ಷಣ ನೀರು ಕುಡಿಯುವಂಥದ್ದು, ಊಟದ ಮಧ್ಯೆ ಪದೇ ಪದೇ ಜಾಸ್ತಿ ನೀರು ಕುಡಿಯುವಂಥದ್ದು, ಅದು ಕೂಡ ಒಂದು ಹೈಪೋ ಅಸಿಡಿಟಿ ಅಥವಾ ಲೋ ಸ್ಟೊಮಕ್ ಆಸಿಡ್ ಡೈಜೆಷನ್ ಆಗ್ಲಿಕ್ಕೆ ಕಾರಣ. ಮತ್ತು ಇನ್ನೊಂದು ಕಾರಣ ಅಂತ ಹೇಳಿದ್ರೆ ಮೇನ್ ಆಗಿ ಅಂತ ಹೇಳಿದ್ರೆ ತಿಂದ ತಕ್ಷಣ ಮಲಗುವಂಥ ಅಭ್ಯಾಸ, ಸ್ವಲ್ಪ ವಾಕ್ ಮಾಡೋದಿಲ್ಲ, ಏನೂ ಇಲ್ಲ, ಫಿಸಿಕಲ್ ಆಕ್ಟಿವಿಟಿ ಇರಲ್ಲ, ತಿಂದ ತಕ್ಷಣ ಹೋಗಿ ಮಲ್ಕೊಂಡ್ಬಿಡ್ತಾರೆ ರಾತ್ರಿ ಹೊತ್ತು ಅಥವಾ ಮಧ್ಯಾಹ್ನ ಹೊತ್ತು ಕೂಡ ನ್ಯಾಪ್ ಇದ್ದವರು ತಿಂದ ತಕ್ಷಣ ಹೋಗಿ ಮಲ್ಕೊಂಡ್ಬಿಡೋದು, ಇದು ಕೂಡ ಡೈಜೆಷನ್ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಕೊಡುತ್ತೆ. ಸೊ ಇದೆಲ್ಲದೂ ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ಕಾರಣಗಳನ್ನ ಸರಿಯಾಗಿ ತಿಳ್ಕೊಳ್ಳಿ. ಜೊತೆಗೆ ಸ್ವಲ್ಪ ಡೈಜೆಸ್ಟಿವ್ ಎನ್ಸೈಮ್ಸ್ ಜಾಸ್ತಿ ಆಗುವಂಥ ಈ ವಿಳೆದೆಲೆ ಅಭ್ಯಾಸ ಇದ್ರೆ ಅಂಥವ್ರಲ್ಲೂ ಕೂಡ ಒಳ್ಳೆಯ ಒಂದು ಪಾಚಕ ಕ್ರಿಯೆ ತೊಡಗುತ್ತೆ. ಮತ್ತೆ ನೀವು ಒಂದು ಈ ಊಟ ಮಾಡೋಕ್ಕಿಂತ ಮುಂಚೆ ಈಗ ಅಜೀರ್ಣ ಸಮಸ್ಯೆ ಇದ್ದಲ್ಲಿ ಅನ್ನದ ಜೊತೆಗೆ ಸ್ವಲ್ಪ ಒಂದು ಶುಂಠಿಯ ಪೌಡ್ರು, ಡ್ರೈ ಜಿಂಜರ್ ಪೌಡರ್ ಅಂತ ಹೇಳ್ತೀವಿ, ಅದನ್ನ ಮತ್ತೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಬಿಟ್ಟು ಕಲ್ಸ್ಕೊಂಡ್ಬಿಟ್ಟು ಫಸ್ಟ್ ಒಂದು ತುತ್ತು ತಿಂದ್ಬಿಟ್ಟು ಆಮೇಲೆ ಊಟ ಮಾಡೋದ್ರಿಂದ ಕೂಡ ಈ ಡೈಜೆಷನ್ ಇಂಪ್ರೂವ್ ಆಗ್ತಾ ಬರುತ್ತೆ. ಹಾಗಾಗಿ ಈ ಪ್ರತಿಯೊಂದು ಸಮಸ್ಯೆಗಳಿಗೂ ಒಂದೊಂದು ಕಾರಣ ಮತ್ತೊಂದು ಪರಿಹಾರ ಇದ್ದೇ ಇದೆ. ಸರಿಯಾಗಿ ನೀವು ಯಾವ್ದಾದ್ರು ಫಂಕ್ಷನಲ್ ಮೆಡಿಸಿನ್ಸ್ ಡಾಕ್ಟರ್ ಹತ್ರ ನೋಡ್ಬಿಟ್ಟು ತಿಳ್ಕೊಂಡು ಪರಿಹಾರ ಕಂಡುಕೊಂಡ್ರೆ ನಿಮ್ಮ ತೇಗಿನ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗ್ಬೋದು. ಜೊತೆಗೆ ಇನ್ನೊಂದು, ನೀವು ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ನಿಮ್ಮ ತೇಗಿನ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಮೆಡಿಸಿನ್ಸ್ ತಗೊಳ್ತಾ ಇದ್ದಲ್ಲಿ, ಆಂಟಾಸಿಡ್ಸ್ ತಗೊಳ್ತಾ ಇದ್ದಲ್ಲಿ ಮೊದಲು ಅದನ್ನ ನಿಲ್ಲಿಸಿ ಅಂತ ಹೇಳಲಿಕ್ಕೋಸ್ಕರ ನಾನು ಈ ವಿಡಿಯೋನ ಮುಖ್ಯವಾಗಿ ಮಾಡಿರುವಂಥದ್ದು. ಇದೇ ತರ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.